ಸ್ನೇಹಿತರೆ ನಮಸ್ಕಾರ, ನಾನು ಗಣೇಶ್ ಪೂಜಾರಿ. ಕೊರೋನಾದ ಬಗ್ಗೆ ಮಾತಾಡಬೇಕಿತ್ತು. ಅದಕ್ಕಿಂತ ಮೊದಲು ನಮಗೆ ಯೂಟ್ಯೂಬರ್ಸ್ಗೆ ಏನ್ ಚಾಲೆಂಜ್ ಇದೆ ಅಂತ ಹೇಳಿದ್ರೆ, ನಮಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇದೆ. ಅಂದ್ರೆ ನಾವು ಕಮ್ಯುನಿಟಿಯನ್ನ ರೆಸ್ಪೆಕ್ಟ್ ಮಾಡಿಬಿಟ್ಟು ನಮ್ಮ ವಿಡಿಯೋನ ಮಾಡಬೇಕು. ಕಂಟೆಂಟ್ ಕದಿಯೋ ಆಗಿಲ್ಲ, ನಾವು ಏನೇನೋ ಸ್ಲಾಂಗ್ಸ್ ಅನ್ನ ಯೂಸ್ ಮಾಡಿ ವಿಡಿಯೋ ಮಾಡೋ ಹಾಗಿಲ್ಲ. ನನ್ನ ಚಾನಲ್ಗೆ ಕಮ್ಯುನಿಟಿ ಸ್ಟ್ರೈಕ್ ಆಗಿಬಿಟ್ಟು ಕಳ್ಕೊಳ್ಳೋ ಯಾವುದೇ ಒಂದು ಇಷ್ಟ ಇಲ್ಲ. ಆದ್ರೂ ಈ ವಿಡಿಯೋದಲ್ಲಿ ಒಂದ್ ಎರಡು ಸಲ ನಾನು ಬೈಲೂ ಬೈಬಹುದು, ಅಷ್ಟು ಸ್ಲಾಂಗ್ಸ್ ನನ್ನ ಮನಸ್ಸಲ್ಲಿ ಬರ್ತಾ ಇದೆ. ನಮ್ಮ ಜನರಿಗೆ ಎರಡು ವಿಷಯ ಹೇಳಬೇಕಿತ್ತು, ನಾನು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಾದ್ರೂ ಕೆಟ್ಟ ಶಬ್ದ ಬಂದ್ರೆ ಅದಕ್ಕೆ ನಮ್ಮ ಜನರೇ ಕಾರಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನು ಒತ್ತಿ. ನಾನು ಮಾತಾಡಬೇಕಾಗಿರೋ ಮೊದಲು ವಿಷಯ ಏನಂತ ಹೇಳಿದ್ರೆ, ನಮ್ಮ ಜನರಿಗೆ ಪಾಸಿಟಿವ್ ಮೆಸೇಜ್ ಅಂದ್ರೆ ಸಿಹಿ ಸುದ್ದಿಯನ್ನ ಹಂಚುವಂತಹ ಗಡಿಬಿಡಿ ಜಾಸ್ತಿ. ಕೊರೋನಾಕ್ಕೆ ಮೆಡಿಕೇಶನ್ ಸಿಕ್ಕಿದೆ, ಕೊರೋನಾಕ್ಕೆ ವ್ಯಾಕ್ಸಿನೇಷನ್ ಸಿಕ್ಕಿದೆ ಅಂತ ವಾಟ್ಸ್ಆಪ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾರು, ನಿಮ್ಮ ಅಪ್ಪ ಕಳಿಸಿದ್ನ ಮೆಸೇಜ್ ಅನ್ನ, ಅಥವಾ ನಿಮ್ಮ ಅಜ್ಜ ಕಳಿಸಿದ್ನ, ಅಥವಾ ನಿಮ್ಮ ಸತ್ತೋಗಿರೋ ಮುತ್ತಾತ ಕಳಿಸಿದ್ನ? ಹೂ ದ ಹೆಲ್ ಸೆಂಟ್ ಯು? ಯಾವುದೋ ವಾಟ್ಸ್ಆಪ್ ಮೆಸೇಜ್, ಅದನ್ನ ಒಂದ್ ಸ್ವಲ್ಪನೂ ರೀಕನ್ಫರ್ಮ್ ಮಾಡಲ್ಲ, ಹಂಗೆ ಗ್ರೂಪ್ ಅಲ್ಲಿ ಕಳಿಸ್ಬಿಡ್ತೀರಾ? ನಮ್ಮ ಜನ ಮುಂಡು ಧೈರ್ಯ, ಬಂಡ ಧೈರ್ಯ, ಹುಚ್ಚು ಧೈರ್ಯದಲ್ಲಿ ನಂಬರ್ ಒನ್ ಇರುವಂತವ್ರು. ಮೊನ್ನೆ ಸಂಡೇ ನೇಷನ್ ವೈಡ್ ಲಾಕ್ಔಟ್ ಕಡ್ರು ಪ್ರಧಾನಿ. 5 ಗಂಟೆ ತನಕ ಮುಚ್ಕೊಂಡು ಒಳಗಿದ್ದವರು 5 ಗಂಟೆ ಪ್ಲೇ ಗ್ರೌಂಡ್ ಅಲ್ಲಿ ಬಂದ್ಬಿಟ್ಟು ಫುಲ್ ಕ್ರಿಕೆಟ್ ಆಡೋದು ನೋಡ್ಬೇಕಿತ್ತು ನೀವು? ಬಡ್ಡಿ ಮಕ್ಕಳು ಸಾಯೋದ್ ಸಾಯ್ತಾವೆ, ಎಲ್ಲರನ್ನ ಸಾಯಿಸ್ತಾರೆ. ಯಾರ ಪೇರೆಂಟ್ಸ್ ಲೈಕ್ ಮೀ, ಮನೆಯಲ್ಲಿ ಸಣ್ಣ ಮಗುನ ಇಟ್ಕೊಂಡು ನಾವು ನೋಡ್ತಾ ಇರ್ತೀವಿ ಹೆಂಗ್ ಪ್ರೊಟೆಕ್ಟ್ ಮಾಡೋದಂತೇಳಿ. ಇವ್ರಗಳ ಕರ್ಮದಿಂದ ನಾವೇನಾದ್ರೂ ಹಾಲ್ ತರಕ್ ಹೋದ್ವಿ, ನೀರ್ ತರಕ್ ಹೋದ್ವಿ, ನಾವು ಸಿಕ್ಕಾಕೊಳ್ಬೇಕಲ್ಲ ಸೈಕಲ್ ಅಲ್ಲಿ. ಇಟ್ ಇಸ್ ಅ ಕಮ್ಯುನಿಕೇಬಲ್ ಡಿಸೀಸ್, ದ ಹೆಲ್. ಅಂಡ್ ಡೋಂಟ್ ಎಂಜಾಯ್. ನಾವು ಆಲ್ರೆಡಿ 3rd stage ಬರ್ತಾ ಇದೀವಿ, ಸುಮ್ನೆ ಅನ್ಕೊಳ್ಬೇಡಿ ನಾವು ಒಂದ್ರಲ್ಲಿ ಇದೀವಿ, ಎರಡರಲ್ಲಿ ಇದೀವಿ. ಇಲ್ಲ, ವಿ ಆರ್ ಆಲ್ರೆಡಿ ಗೆಟಿಂಗ್ ಇನ್, ವಿ ಆರ್ ಎ ಹೈ ಡೆನ್ಸ್ ಕಂಟ್ರಿ. 3rd stage ಬಂದ್ರೆ ಬೊಜ್ಜಟ್ಟಿ ಹೋಗುತ್ತೆ ನಮ್ದು, ಏನು ಮಾಡೋಕ್ಕಾಗಲ್ಲ ನಮ್ಗೆ. ವಿ ಡೋಂಟ್ ಹ್ಯಾವ್ ವೇ ಬ್ಯಾಕ್. ದಿಸ್ ಇಸ್ ಅ ಕಮ್ಯುನಿಕೇಬಲ್ ಡಿಸೀಸ್, ಅಂಡ್ ಇಫ್ ಇಟ್ ಗೆಟ್ಸ್ ಕಮ್ಯುನಿಟಿ, ಇಲ್ಲಿ ನಮಗೆ ಕಮ್ಯುನಿಟಿ ಡಿಸೀಸ್ ಆಗಿ ಕನ್ವರ್ಟ್ ಆಯ್ತು ಅಂತ ಹೇಳಿದ್ರೆ, ವಿ ಡೋಂಟ್ ಹ್ಯಾವ್ ವೇ ಬ್ಯಾಕ್. ಇಟಲಿ ಮೆಡಿಕಲ್ ಫೆಸಿಲಿಟಿಯಲ್ಲಿ ನಂಬರ್ 5 ರ್ಯಾಂಕ್ ಅಲ್ಲಿ ಇದೆ. ಅವ್ರು ಯಾವ ತರ ಸಾಯ್ತಾ ಇದಾರೆ ನೋಡ್ತಾ ಇದೀವಿ. ನಾವು 102nd rank ಅಲ್ಲಿ ಇದೀವಿ. 102nd rank, ಇಟ್ಸ್ ಜಸ್ಟ್ ಎ ರ್ಯಾಂಕ್. ವಿ ಡೋಂಟ್ ಹ್ಯಾವ್ ಸಚ್ ಮೆಡಿಕಲ್ ಫೆಸಿಲಿಟಿ. ನಮ್ಮಲ್ಲಿ ಜನ ಜ್ವರ ಬಂದ್ರೆ ಡಾಕ್ಟರ್ ಹತ್ರ ಹೋಗಲ್ಲ, ಪ್ಯಾರಾಸಿಟಮಾಲ್ ತಿನ್ಕೊಂಡು ಸಾಯ್ತೀವಿ ನಾವು. ಇಲ್ಲಿ ನಮ್ಮ ಹತ್ರ ಮೆಡಿಕಲ್ ಫೆಸಿಲಿಟಿ ಅಂತದೇನು ತಗೊಂಡು ಹೋಗೋ ತಲೆ ಹೋಗುವಂತದ್ದೇನು ಇಲ್ಲ. ನಾಳೆ ನನ್ನ ಮಗನ್ ಜ್ವರ ಬಂದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ 30 ಮಕ್ಳು ಇರ್ತಾರೆ, ಅವ್ರ ಮಧ್ಯೆ ನಾನು ಕರ್ಕೊಂಡು ಹೋಗ್ಬೇಕು. ದಟ್ ಈಸ್ ದಿ ಮೆಡಿಕಲ್ ಫೆಸಿಲಿಟಿ ವಿ ಹ್ಯಾವ್. ದಯವಿಟ್ಟು ಸಿಹಿ ಸುದ್ದಿಯನ್ನು ಹಂಚಬೇಡಿ. ನಿಮ್ಗೆ ಕೊರೋನಾ ಬಗ್ಗೆ ಭಯ ಪಡಿಸುವಂತ ಇನ್ನೊಂದೇನಾದ್ರೂ ಕಂಟೆಂಟ್ ಸಿಕ್ಕರೆ ದಯವಿಟ್ಟು ಅದನ್ನ ಹಂಚಿ. ಜನರಿಗೆ ಭಯ ಬರಲಿ ಕೊರೋನಾದ ಬಗ್ಗೆ, ದಟ್ ಈಸ್ ದ ಓನ್ಲಿ ರಿಕ್ವೈರ್ಮೆಂಟ್ ವಿ ಹ್ಯಾವ್ ರೈಟ್ ನೌ. ಜನಕ್ಕೆ ಕೊರೋನಾದ ಬಗ್ಗೆ ಭಯ ಬರಬೇಕು. ಕೊರೋನಾ ಎಷ್ಟು ಒಂದು ಗೌರವಯುತ ಕಾಯಿಲೆ ಅಂತ ಹೇಳಿದ್ರೆ, ನೀವು ಅದನ್ನ ಮನೆಯಿಂದ ಹೊರಗಡೆ ಹೋಗಿ ಇನ್ವೈಟ್ ಮಾಡೋ ತನಕ ಅದು ನಿಮ್ಮ ಮನೆ ಒಳಗೆ ಬರಲ್ಲ. ಮತ್ತೆ ನೀವು ರಾಕ್ಷಸರು, ಎಲ್ಲಾ ಒಳ್ಳೆ ರೀಸನ್ಗೆ ಕೆಟ್ಟ ರೀಸನ್ಗೆ ಹೊರಗೆ ಹೋಗಿ ಸಾಯ್ತೀರ. ನೀವು ಸತ್ತೋಗಿ ನಮಗೇನೋ ಬೇಜಾರಿಲ್ಲ, ಆದ್ರೆ ನಿಮ್ಮಿಂದಾಗಿ ಬೇರೆಯವರಿಗೆ ಅಪಾಯ ಆಗಬಾರ್ದು. ಅಟ್ಲೀಸ್ಟ್ ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡಿರಿ. ನನಗೆ ಸ್ವಲ್ಪನೂ ರಿಗ್ರೆಟ್ ಇಲ್ಲ, ನೀವೇನೋ ಹಚ್ಕೊಂಡು ನೀವು ಸಾಯ್ತೀರ ಅಂತ ಹೇಳಿದ್ರೆ ನಿಮ್ಮ ಆಪ್ಷನ್ ಅದು. ಬಟ್ ನಮ್ಗೆ ಸರ್ ಹೊರಗೋಗೋದಕ್ಕಿರುತ್ತೆ, ಎಮರ್ಜೆನ್ಸಿ, ಹಾಲ್ ತರಬೇಕು, ನೀರ್ ತರಬೇಕು, ಏನಕ್ಕೂ ಹೊರಗೋಗ್ಬೇಕು. ಅದಕ್ಕೋಸ್ಕರ ನಾವು ಎಮರ್ಜೆನ್ಸಿ ಹೊರಗೆ ಬೀಳೋರು, ನೀವು ಆಟ ಆಡಕ್ ಹೊರಗೆ ಬೀಳೋರು, ಬೇರೆ ಏನಕ್ಕೂ ಹೊರಗೆ ಬೀಳೋರು, ನಿಮ್ಮ ಎಂಜಾಯ್ಮೆಂಟ್ಗೆ ನಮ್ಮ ಲೈಫ್ ಅನ್ನ ನಾವು ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇಲ್ಲ. ಅಂಡ್ ಸಿ, ಇನ್ ಸ್ವಲ್ಪ ದಿನದಲ್ಲಿ ಇದೇನಾದ್ರೂ ಸ್ವಲ್ಪ ಇನ್ಕ್ರೀಸ್ ಆಯ್ತು ಅಂತ ಹೇಳಿದ್ರೆ ಜನರು ರೇಜಿಗೆ ಸತ್ತೋಗ್ಬಿಡ್ತೀರ. ನೀವು ಜನ ಹುಡ್ಕೊಂಡು ಅಡ್ಡಾಡ್ಸ್ಕೊಂಡು ನಿಮ್ಮನ್ನು ಸಾಯಿಸ್ತಾರೆ. ಇವತ್ತು ಹೇಗೆ ಪೊಲೀಸರು ಲಾಠಿ ಇಟ್ಕೊಡ್ತಾ ಇದ್ರೆ, ಹಾಗೆ ನಾಳೆ ಜನ ಬಂದ್ಬಿಟ್ಟು ಬಾರಿಸ್ತಾರೆ ನಿಮ್ಗೆಲ್ರಿಗೂ. ಆ ಸ್ಟೇಜಿಗೆ ಹೋಗೋದಕ್ಕೆ ಬಿಡ್ಬೇಡಿ. ಅದಕ್ಕೋಸ್ಕರ ಸಿಹಿ ಸುದ್ದಿ ಹಂಚಬೇಡಿ. ನಮ್ಮ ಜನರಿಗೆ ದಯವಿಟ್ಟು, ಅಲ್ಲಿ 1000 ನ್ಯೂಸ್ ಚಾನೆಲ್ ಅವರು ಇದ್ದಾರೆ, ಅಷ್ಟು ಭಯ ಪಡಿಸಿದ್ರು, ಹೆದರ್ಕೊಳ್ತಿರುವಂತ ಜನ. ಇನ್ನು ಅವ್ರಿಗೆ ಏನಾದ್ರೂ ಸಿಹಿ ಸುದ್ದಿ ಕೊಟ್ರೆ ದಯವಿಟ್ಟು ಅವ್ರು ಯಾರಿಗೂ ಹೆದರ್ಕೊಳ್ಳಲ್ಲ. ಆದ್ರಿಂದ ಸಿಹಿ ಸುದ್ದಿ ಕೊಡೋ ಗಡ್ಬಿಡಿ ಮಾಡಬೇಡಿ. ಇನ್ನೊಂದು ಸ್ವಲ್ಪ ಭಯ ಪಡಿಸೋ ಸುದ್ದಿ ಇದ್ರೆ ಮಾತ್ರ ಹಂಚಿ, ಅದು ನಿಮ್ಮ ಫಸ್ಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಎರಡನೇದು, ನೆಕ್ಸ್ಟ್ 21 ಡೇಸ್ ಲಾಕ್ಡೌನ್ ಆಗಿದೆ. 21 ಡೇಸ್ ಖಾಲಿ ನಂಬರ್ ಮಾತ್ರ, ಅದು 21 ಡೇಸ್ ಕ್ಲೋಸ್ ಆಗತ್ತಂತಲ್ಲ. 21 ಡೇಸ್ ಇಸ್ ದಿ ಫಸ್ಟ್ ಸ್ಟೆಪ್. ಪ್ರಧಾನಿ ಅವರು ಹೇಳಿದ್ದಾರೆ, ಮನೆ ಹೊರಗೆ ಲಕ್ಷ್ಮಣ ರೇಖೆ ಇದೆ ಅಂತ ಅನ್ಕೊಳ್ಳಿ, ಹೊರಗೆ ಕಾಲಿಡೋದಕ್ಕೆ ಮೊದಲು ನಿಮ್ಗೆ ಗೊತ್ತಿರಲಿ, ಸೀತೆ ಹೇಗೆ ಲಕ್ಷ್ಮಣ ರೇಖೆ ದಾಟ್ಬಿಟ್ಟು ಒಂದು ಕಷ್ಟ ಕಾಲಕ್ಕೆ ತನ್ನ ತಾನೇ ದುಡ್ಕೊಂಡು ಅದೇ ತರ ನಾವು ಮಾಡ್ಕೊಂಡಾಗತ್ತೆ, ಆ ತರ ಮಾಡ್ಕೊಳ್ಬೇಡಿ ಅಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನು ನಾವು ಡೆಫಿನೆಟ್ಲಿ 100% 21 ದಿನ ಹೊರಗಡೆ ಹೋಗದೇ ಇರುವಾಗೆ ಆಗುತ್ತಾ ಇರುವ ಅನ್ನೋದು ಡೆಫಿನೆಟ್ಲಿ. ನೀರು ಹಾಲಿಗೆ ಏನಕ್ಕೂ ನಾವು ಹೊರಗಡೆ ಹೋಗಬೇಕಾದ ಪರಿಸ್ಥಿತಿ ಬರಬಹುದು. ಅದನ್ನ ಬಿಟ್ಬಿಟ್ಟು ಅನಗತ್ಯವಾಗಿ ಊರಲ್ಲ ಸುತ್ತಾಡೋ ಕೆಲಸಕ್ಕೆ ಹೋಗ್ಬೇಡಿ. ಅದಕ್ಕಿಂತ ಜಾಸ್ತಿ ಈ 21 ದಿನ ನಿಮ್ಮ ಹಾಲಿಡೇಸ್ ಅನ್ನ ಫುಡ್ ಎಂಜಾಯ್ ಮಾಡೋದ್ರಲ್ಲಿ ಕಳಿಬೇಡಿ. ದಯವಿಟ್ಟು ಆಂಟ್ ಲೈಫ್ ಅನ್ನ ಫಾಲೋ ಮಾಡಿ, ಅಂದ್ರೆ ಕಡಿಮೆ ತಿಂದು ಜಾಸ್ತಿ ಪ್ರಿಸರ್ವ್ ಮಾಡಿ. ನಿಮ್ಮ ಮನೆಯಲ್ಲಿರೋ ಫುಡ್ ಸ್ಟಾಕ್ ಖಾಲಿ ಆಗದಿನ ನೋಡ್ಕೊಳ್ಳಿ. 21 ದಿನ
ಕಿಂತಲೂ ಮುಂದಕ್ಕೆ ಹೋಗ್ಬಹುದು, 30 ದಿನ 40 ದಿನ ಆಗ್ಬಹುದು, ಗೊತ್ತಿಲ್ಲ. ಕಮ್ಯುನಿಟಿ ಡಿಸೀಸ್ ಆಗಿ ಏನಾದ್ರೂ ಕನ್ವರ್ಟ್ ಆಯ್ತು ಅಂತ ಹೇಳಿದ್ರೆ ಇಟ್ ಮೈ ಗೆಟ್ ಇನ್ ಟು 60 ಡೇಸ್ ಆಲ್ಸೋ. ಮಳೆ ಬೇರೆ ಶುರು ಆಗುತ್ತೆ, ವೆದರ್ ಚೇಂಜ್ ಆಗುತ್ತೆ, ದರ್ ಆರ್ ಡಿಫ್ರೆಂಟ್ ಅದರ್ ಸರ್ಕಮ್ಸ್ಟೆನ್ಸಸ್ ಕಮಿಂಗ್ ಇನ್, ಮತ್ತೆ ನಮ್ಗೆ ಈ ಕಾಯಿಲೆ ಬಗ್ಗೆ ಸಂಪೂರ್ಣ ನಾಲೆಜ್ ಇಲ್ಲ. ಸೊ ಹಾಗಿರುವಾಗ ನಾವು ಸ್ವಲ್ಪ ರೆಸ್ಪೆಕ್ಟ್ ಮಾಡೋಣ, ನಮ್ಮ ಮನೆಯಲ್ಲಿ ಏನ್ ಫುಡ್ ಇದೆ ಅದನ್ನ ಆದಷ್ಟು ಪ್ರಿಸರ್ವ್ ಮಾಡೋಣ. ನಮ್ಮ ಫುಡ್ ನಾಳೆಗೆ ಸ್ವಲ್ಪ ಬೇರೆಯವ್ರಿಗೆ ಹೆಲ್ಪ್ ಆಗ್ಬಹುದು, ಆ ನಿಟ್ಟಿನಲ್ಲೂ ಸಹ ನಾವು ಸ್ವಲ್ಪ ಪ್ರಿಸರ್ವ್ ಮಾಡೋಣ. ಇಟ್ ಇಸ್ ನಾಟ್ ಎ ಹಾಲಿಡೇ, ಎಂಜಾಯ್ ಮಾಡೋದಕ್ಕೆ ಹಾಲಿಡೇ ಕೊಟ್ಟಿರೋದಲ್ಲ. ನಿಮ್ಮ ಮನಸ್ಸಿಗೆ ಆದಷ್ಟು ಪಾಸಿಟಿವ್ ಕೆಲಸನ ಕೊಡಿ, ಸಾಕಷ್ಟು ಸೋಷಿಯಲ್ ಮೀಡಿಯಾಸ್ ಇದೆ, ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ, ಡೇಟಾ ಇದೆ, ವಿಡಿಯೋ ಕಾಲ್ಸ್ ಮಾಡಿ, ಫ್ಯಾಮಿಲಿ ಜೊತೆ ಕನೆಕ್ಟ್ ಆಗಿ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಸ್ಪೀಡ್ ಕಾರ್ಡ್ಸ್ ಹೊರತೆಗಿರಿ, ಕ್ಯಾರಮ್ ಬೋರ್ಡ್ ಹೊರತೆಗಿರಿ, ಚೆಸ್ ಬೋರ್ಡ್ ಹೊರತೆಗಿರಿ, ಟಿವಿಯಲ್ಲಿ ಅಮೆಜಾನ್ ಪ್ರೈಮ್, ನೆಟ್ಫ್ಲಿಕ್ಸ್, ಏರ್ಟೆಲ್ ಟಿವಿ, ಜಿಯೋ ಟಿವಿ, ವಾಟ್ ಎವರ್ ಇಸ್ ದೇರ್, ಅದರಲ್ಲಿರೋ ಮೂವೀಸ್ ಎಲ್ಲ ಖಾಲಿ ಮಾಡಿ, ಸೀರೀಸ್ ನೋಡಿ. ಒಂದೊಂದು ಸೀರೀಸ್ ಅಲ್ಲಿ 8-10 ಎಪಿಸೋಡ್ಸ್ ಇರುತ್ತೆ, ಒಂದ್ಸಲ ನೋಡಕ್ ಕೂತ್ಕೊಂಡ್ರೆ ಒಂದ್ ದಿನ ಹೋಗ್ಬಿಡುತ್ತೆ. 21 ಸೀರೀಸ್ ನೋಡ್ತೀನಿ ಅಂದ್ರೆ 21 ದಿನ ಹೋಗ್ಬಿಡುತ್ತೆ. ಏನಾದ್ರೂ ಕ್ರಿಯೇಟಿವ್ ಮಾಡಕ್ಕಾಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದೇ ಆದ ಕ್ರಿಯೇಟಿವ್ ಸ್ಪೇಸ್ ಅಲ್ಲಿ ಏನಾದ್ರೂ ಕ್ರಿಯೇಟ್ ಮಾಡಿ, ಜನರಿಗೆ ಅವೇರ್ನೆಸ್ ಕೊಡೋದಕ್ಕೆ ಟ್ರೈ ಮಾಡಿ, ಅದೆಲ್ಲ ಟ್ರೈ ಮಾಡಿ. ಅದ್ ಬಿಟ್ಬಿಟ್ಟು ದಯವಿಟ್ಟು ಪಾಸಿಟಿವ್ ನ್ಯೂಸ್ ಅನ್ನ ಕೊಡೋದಕ್ಕೆ ಖಂಡಿತ ಪ್ರಯತ್ನ ಮಾಡಬೇಡಿ. ಕೈ ಮುಗಿದು ಕೇಳ್ಕೊಳ್ತಾ ಇದೀನಿ, ನಮ್ಮ ಜನರಿಗೆ ಸ್ವಲ್ಪ ಪಾಸಿಟಿವ್ ಅಂದ್ರೆ, ನಮ್ಮ ಜನ ಏನ್ ಮೆಸೇಜ್ ಆಗ್ತಾರಂದ್ರೆ, ಕ್ರಿಕೆಟ್ ಆಡುವಾಗ ಶಗ್ನಿಯಲ್ಲಿ ಬಿದ್ದ ಚೆಂಡ್ ಎತ್ಕೊಂಡು ಆಡದವರು, ಅಥವಾ ಕೊಪ್ಪೆಗುಂಡಿಯಲ್ಲಿ ಬಿದ್ದಂತ ಚೆಂಡನ್ನು ಎತ್ಕೊಂಡು ಆಡದವರು, ಅಂತವ್ರಿಗೆ ಏನೂ ಆಗ್ಲಿಲ್ಲ, ಇದಕ್ಕೆ ಏನಾಗತ್ತೆ ಅಂತ ಕರ್ಮ, ಅದೆಲ್ಲ ಕಂಪಾರಿಟಿವ್ ಅಲ್ಲ ಇಲ್ಲಿ. ಸೊ ಅಷ್ಟು ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲಿರೋ ಮೆಸೇಜ್ ಗಳನ್ನ ನಾವು ಕ್ರಿಯೇಟ್ ಮಾಡೋದು ಬೇಡ. ದಯವಿಟ್ಟು ರೆಸ್ಪೆಕ್ಟ್ ಮಾಡೋಣ, ಈ ಒಂದು ವೈರಸ್ ರೆಸ್ಪೆಕ್ಟ್ ಮಾಡೋಣ, ಸಫಿಷಿಯಂಟ್ ರೆಸ್ಪೆಕ್ಟ್ ಮಾಡೋಣ, ಸೋ ದಟ್ ನಾವು ಮನೆಯಿಂದ ಹೊರಗೆ ಹೋಗೋದು ಬೇಡ. ಫಸ್ಟ್ ಅನಗತ್ಯವಾಗಿ ಪಾಸಿಟಿವ್ ಮೆಸೇಜ್ ಅನ್ನ ಸ್ಪ್ರೆಡ್ ಮಾಡೋದು ಬೇಡ. ಪಾಸಿಟಿವ್ ಮೆಸೇಜ್ ಇದ್ರೆ ನಮ್ಮ ಪ್ರಧಾನಿ ಅವರು 3 ದಿನಕ್ಕೆ 2 ಸಲ ಬಂದು ಮಾತಾಡಿ ಹೋಗಿದ್ದಾರೆ, ಡೆಫಿನೆಟ್ಲಿ ಬಂದೇ ಬರ್ತಾರೆ. ಪಾಸಿಟಿವ್ ಸುದ್ದಿ ಹೇಳಿದ್ರೆ ತುಂಬಾ ಜನ ಬರ್ತಾರೆ, ನ್ಯೂಸ್ ಚಾನಲ್ ಅವರು ಇದಾರೆ, ಎಲ್ಲರೂ ಇದಾರೆ, ಯಾರೋ ಒಂದು ರೈತ ತನಕ ವೆಯ್ಟ್ ಮಾಡೋಣ. ಎರಡನೇದು, ನೆಕ್ಸ್ಟ್ 21 ಡೇಸ್ ಇಸ್ ಕ್ರೂಷಿಯಲ್, ಇಟ್ ಇಸ್ ನಾಟ್ ಜಸ್ಟ್ 21 ಡೇಸ್, ಇಟ್ ಮೈಟ್ ಕಂಟಿನ್ಯೂ ಆಲ್ಸೋ. ಪ್ರಿಸರ್ವ್ ಮಾಡಿ ಫುಡ್ ಅನ್ನ, ಪ್ಲಾನ್ ಆಗಿ ಖರ್ಚು ಮಾಡಿ, ಬೇರೆಯವರಿಗೂ ಸಹ ಹೆಲ್ಪ್ ಮಾಡುವಂತ ಸಿಚುವೇಶನ್ ಬರ್ಬೋದು. ಸೊ ಆದಷ್ಟು ಜನ ಹೊರಗೆ ಹೋಗದೆ ಅವ್ರ ಲೈಫ್ ಅನ್ನ ಹೆಂಗ್ ಮಾಡಬಹುದು, ಆ ರೀತಿಯಾಗಿ ನಾವು ಕಮ್ಯುನಿಟಿ ಆಗಿ ಥಿಂಕ್ ಮಾಡ್ಕೊಳ್ಳೋಣ. ಒಬ್ರಿಗೊಬ್ರು ಕೈ ಕೊಟ್ಟು ಬದುಕುವಂತ ಸಮಯ, ಒಬ್ರಿಗೊಬ್ರು ಕೈ ಕೊಟ್ಟು ಓಡಿ ಹೋಗುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ಸ್ಥಿತಿ ಆದಷ್ಟು ಕಡಿಮೆ ನಿರ್ಮಾಣ ಆಗ್ಲಿ. ನಮ್ಮವರನ್ನ ನಾವೇ ಹೊರಗೆ ಹೋಗುವಂತ ಕಳಿಸುವಂತ ಪರಿಸ್ಥಿತಿ ಬರೋದಕ್ಕೆ ಜಾಸ್ತಿ ದಿನ ಇಲ್ಲ. ಹಾಗಾಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳೋಣ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದೆ. ಯಾರಿಗಾದ್ರೂ ಮನಸ್ಸಿನ ನೋಯಿಸಿದ್ರೆ ಐ ಆಮ್ ಸಾರಿ, ಬಟ್ ಮೈ ಇಂಟೆನ್ಷನ್ಸ್ ಆರ್ ಕ್ಲಿಯರ್ ಅಂಡ್ ರೈಟ್. ಐ ಹೋಪ್ ಐ ರೀಚ್ಡ್ ಯು. ಥ್ಯಾಂಕ್ ಯು.